ಚಂದ್ರಪ್ಪ ಹೊಳಲ್ಕೆರೆ, ಎಂ ಬಿ ಪಾಟೀಲ್. ಸಾಮಾನ್ಯ ಅಧ್ಯಕ್ಷರೇ, 651ನೇ ಪ್ರಶ್ನೆಯನ್ನು ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲಭೂತ ಅಭಿವೃದ್ಧಿ ಸಚಿವರನ್ನು ಕೇಳಲಿಕ್ಕೆ ಇಚ್ಛೆಪಡ್ತೀನಿ. ಸನ್ಮಾನ್ಯ ಸಭಾಧ್ಯಕ್ಷರೇ, ಸುದೀರ್ಘವಾದ ಉತ್ತರವನ್ನು ಕೊಟ್ಟಿದ್ದೇನೆ. ಉತ್ತರ ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ. ಕಳೆದ ಇನ್ವೆಸ್ಟ್ಮೆಂಟ್ ಸಮಾವೇಶದಲ್ಲಿ 541,000 ಕೋಟಿ ಇನ್ವೆಸ್ಟ್ ಮಾಡ್ತಾರೆ ಅಂತೇಳಿ MOU ಮಾಡ್ಕೊಂಡಿರ್ತಕ್ಕಂಥದ್ದನ್ನು ತಾವು ಕೊಟ್ಟಿದ್ದೀರ. ಎರಡನೇ ಸಮಾವೇಶದಲ್ಲಿ 1,275 ಕೋಟಿ ಹುಬ್ಳಿನಲ್ಲಿ ಆದಂಥ ಸಮಾವೇಶದಲ್ಲಿ ಖರ್ಚು ಮಾಡಿದ್ದು MOU ಮಾಡ್ಕೊಂಡಿದ್ದು ಅಂತ ಹೇಳಿದಿರ. ಆದರೆ ನೀವು ಇಲ್ಲೇವರೆಗೂ ಈ ಸಮಾವೇಶಗಳ ಮುಖಾಂತರ ಒಟ್ಟು ನಿಮ್ಗೆ ಬಂದಿರತಕ್ಕಂಥದ್ದು 94,000 ಕೋಟಿ. ಕೇವಲ 94,000 ಕೋಟಿ ಖರ್ಚು ಮಾಡಿ ಅವರು MOU ಮಾಡ್ಕೊಂಡು ನೀವು 88 ಕೋಟಿ ರೂಪಾಯಿ ಸಾರ್ವಜನಿಕ ಹಣವನ್ನು ಈ ಸಮಾವೇಶಕ್ಕೆ ಖರ್ಚು ಮಾಡಿದ್ದು ಸರಿನಾ? ಸನ್ಮಾನ್ಯ ಅಧ್ಯಕ್ಷರೇ, 2022 ಹಿಂದಿನ ಸರ್ಕಾರದಲ್ಲಿ ಈ ಇನ್ವೆಸ್ಟ್ಮೆಂಟ್ ಕರ್ನಾಟಕ ಆಯಿತು. ಅಲ್ಲಿ ಸುಮಾರು 57 ಕಂಪನಿಗಳು 541,369 ಕೋಟಿ ಬಂಡವಾಳ ಹೂಡಿಕೆಗೆ ಒಡಂಬಿಕೆ ಮಾಡಿಕೊಂಡಿದೆ. ಒಡಂಬಿಕೆಯನ್ನು ಕೂಡ ನಿಮಗೆ ಒದಗಿಸಿದ್ದೀನಿ. ಆಮೇಲೆ ಹುಬ್ಳಿಯಲ್ಲಿ ಒಂದು FMCG ಬಂಡವಾಳ ಹೂಡಿಕೆದ ಸಮಾವೇಶ ಆಯಿತು. ಅಲ್ಲಿ 16 ಕಂಪನಿಗಳು ಒಟ್ಟು 1,775 ಕೋಟಿಗಳ ಬಂಡವಾಳ ಹೂಡಿಕೆಗೆ ಒಡಂಬಿಕೆ ಮಾಡಿದ್ರು. ಅದನ್ನು ಕೂಡ ತಮಗೆ ಕೊಟ್ಟಿದ್ದೀನಿ. ಸಾಮಾನ್ಯ ಅಧ್ಯಕ್ಷರೇ, ಈ 57 ಒಡಂಬಿಕೆಗಳು ಏನಾಗಿದ್ದಾವೆ ಇನ್ವೆಸ್ಟ್ಮೆಂಟ್ ಕರ್ನಾಟಕದಲ್ಲಿ, ಅದರಲ್ಲಿ ಈಗಾಗಲೇ 7 ನಮ್ಮ ಸ್ಟೇಟ್ ಲೆವೆಲ್ ಕಮಿಟಿಯಲ್ಲಿ ಇವತ್ತು ಸಹ ಕ್ಲಿಯರ್ ಆಗಿದ್ದಾವೆ. ಇವತ್ತು ಏಕಾಘೋಷಿ ಸಮಿತಿಯಲ್ಲಿ SLSW ಅನುಮೋದನೆ ನೀಡಲಾಗಿದ್ದು, ಇದಕ್ಕೆ ನಾವು ಭೂಮಿ, ನೀರು, ವಿದ್ಯುತ್ ಪೂರೈಕೆ, ಮೂಲಭೂತ ಸೌಕರ್ಯವಂತ ಅನುಮೋದನೆಯನ್ನು ನಾವು ಕೊಟ್ಟಿದ್ದೀವಿ. ಆಮೇಲೆ ಹುಬ್ಳಿಯಲ್ಲಿ ಏನು FMCGಯಲ್ಲಿ ಆಗಿದೆ, 16ರಲ್ಲಿ 3 ಯೋಜನೆಗಳಿಗಾಗಲೇ ನಾವು SLCW ಅನುಮೋದನೆ ಕೊಟ್ಟಿದ್ದೀವಿ. ಅದಕ್ಕೂ ಕೂಡ ಮೂಲ ಇದು ಮಾಡಿಕೊಂಡು ಕೊಟ್ಟಿದ್ದೀವಿ. ಸನ್ಮಾನ್ಯ ಅಧ್ಯಕ್ಷರೇ, ಈ ಬೃಹತ್ ಕೈಗಾರಿಕೆಗಳ ವಿಚಾರದಲ್ಲಿ ಈ ಕಂಪನಿಗಳ ಸ್ಥಾಪನೆಗೆ ಕನಿಷ್ಠ ಪಕ್ಷ 3-4 ವರ್ಷ ಬೇಕಾಗುತ್ತೆ. ಹೀಗಾಗಿ ಇನ್ನೂ ನಾವು ಓಕೆ ಬಹುತೇಕ ನಾವು ಅಪೇಕ್ಷೆಯನ್ನು ಮಾಡ್ತಾ ಇದ್ದೀವಿ. ಅದಲ್ಲದೆ ಸನ್ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ಏನಾಗಿದೆ, ಒಂದು ತಮ್ಮ ಗಮನಕ್ಕೆ ತರಬೇಕಾಗಿದ್ದು, ಸದಸ್ಯರ ಗಮನಕ್ಕೆ ತರಬೇಕಾಗಿದ್ದು, ಇಲ್ಲಿ ಬಹುತೇಕ ಏನು ಇದು 547,000 ಕೋಟಿ ಏನಿದೆ ಅದರಲ್ಲಿ ಈ ಗ್ರೀನ್ ಹೈಡ್ರೋಜನ್ ಮತ್ತು ಡಿರೈವೇಟಿವ್ಸ್ಗೆ 157,000 ಕೋಟಿ ಇದೆ. ಆ ಗ್ರೀನ್ ಹೈಡ್ರೋಜನ್ ಆ್ಯಂಡ್ ಡಿರೈವೇಟಿವ್ಸ್ ಏನು ಇದರಲ್ಲಿ ಒಂದು ನುಸ ನಮಗೆ ಇನ್ನೂ ಬಂಡವಾಳ ಹೂಡಿಕೆ ಇನ್ನೂ ತನಕ ಬಂದಿಲ್ಲ. 38% ಆಫ್ ದ ಟೋಟಲ್ ಇನ್ವೆಸ್ಟ್ಮೆಂಟ್ಸ್ ಇರೋದೆ 38% ಅದು ಗ್ರೀನ್ ಹೈಡ್ರೋಜನ್ ಮತ್ತು ಡೈರಿವೇಟ್ಸ್ ಮೇಲಿದೆ. ಆಮೇಲೆ ರಿನ್ಯೂವಬಲ್ ಎನರ್ಜಿ ನಮಗೆ ಅದರಲ್ಲಿ 38% ಇದೆ. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ನಾವು ಅದರಲ್ಲಿ ನಾವು ಇದನ್ನು ಸಾಧಿಸಿದ್ದೀವಿ. ಭಾಳಷ್ಟು ರಿನ್ಯೂವಬಲ್ ಎನರ್ಜಿ ಪ್ರೊಡಕ್ಟ್ಸ್ ಇವತ್ತು ಸಹ ಸೋಲಾರ್ ಇರ್ಬೋದು ಮತ್ತೊಂದು ಇರ್ಬೋದು ಬರ್ತಾ ಇದೆ. ಹೀಗಾಗಿ ಇದಕ್ಕೆ ಸಮಯಗಳು ತೆಗೆದುಕೊತವೆ, ಹಂತವಾಗಿ ತುಂಡು ಬರ್ತದೆ, ಇನ್ವೆಸ್ಟ್ಮೆಂಟ್ಗಳು ಬರ್ತವೆ. ಮತ್ತು ತಾವು ಕೇಳಿದ ಪ್ರಶ್ನೆಗೆ ಏನು ಸರ್ಕಾರ 74 ಕೋಟಿ ರೂಪಾಯಿ ಅದನ್ನು ಏನು ಜಾಗತಿಕ ಬಂಡವಾಳ ಹೂಡಿಕೆ ಸಮಾವೇಶದಲ್ಲಿ ಇವತ್ತು ಸಹ ಖರ್ಚು ಮಾಡಿದ್ದಾರೆ. ಆಮೇಲೆ FMCGಯಲ್ಲಿ 1,223,000 ಖರ್ಚು ಮಾಡಿದ್ದಾರೆ. ಆಮೇಲೆ ಮತ್ತೊಂದು ಪ್ರಶ್ನೆ ತಾವೇನು ಕೇಳಿದಿರಿ, ಈ ಹೂಡಿಕೆದಾರಿಗೆ ಸರೋಜಿನಿ ಮಹೇಶಿ ವರದಿಯಂತೆ ಅಥವಾ ಕನ್ನಡಿಗರಿಗೆ ಉದ್ಯೋಗ ನೀಡ್ತೀರಾ ಅಂತ ಕೇಳಿದ್ದಾರೆ. ನಮ್ಮ ಕೈಗಾರಿಕೆ ನೀತಿ ಏನು 2025 ಇದೆ, ಅದರಡಿಯಲ್ಲಿ ಪ್ರೋತ್ಸಾಹ ಮತ್ತು ರಿಯಾಯಿತಿಗಳನ್ನು ಅಂದರೆ ನಾವೇನು ಕನ್ಸೆಷನ್ಸ್ ಅದೆಲ್ಲ ಕೊಡ್ತೀವಿ, ಅದನ್ನ ಯಾರು ಪಡ್ಕೋತಾರೆ? ಹೂಎವರ್ ಟೇಕ್ಸ್ ದ ಕನ್ಸೆಷನ್ಸ್ ಆ್ಯಂಡ್ ಇನ್ಸೆಂಟಿವ್ಸ್ ಮಮಸ್ ನಮ್ಮಿಂದ ತಗೋತಾರೆ, ಅವ್ರಿಗೆ ನಾವು ಆ ಕೈಗಾರಿಕೆ ನೇಮ ನೇಮಕಾತಿಗಳಿಗೆ ಗರಿಷ್ಠ ಪ್ರಮಾಣದಲ್ಲಿ ಕನ್ನಡಿಗ ಉದ್ಯೋಗ ಕಲ್ಪಿಸಬೇಕಾಗಿದ್ದು, ಗ್ರೂಪ್ ಡಿ ವರ್ಗದಲ್ಲಿ 100%+
ಹಾಗೂ ಒಟ್ಟಾರೆ ಶೇಕಡ 70% ಉದ್ಯೋಗಗಳನ್ನ ಕರ್ನಾಟಕಕ್ಕೆ ಕಲ್ಪಿಸಬೇಕಾಗ್ತದೆ. ಅಧ್ಯಕ್ಷರೇ, ನಾವು ಟೊಯೋಟೋ ಕಂಪ್ನಿಗೆ 1995 ಒಂದು MOU ಮಾಡ್ಕೊಂಡು ಕಂಪ್ನಿ ಓಪನ್ ಮಾಡಲಿಕ್ಕೆ ಕೊಟ್ಟಿದ್ವಿ. ಆವತ್ತು ಕೊಟ್ಟಿರತಕ್ಕಂಥದ್ದು ನಾವು ಏನೇನು ಅವ್ರು ಕೇಳಿದ್ರು ಎಲ್ಲ ಬೆನಿಫಿಟ್ಸ್ ಕೊಟ್ಟಿವಿ. ಆದರೆ ಅವ್ರ ಕಂಡೀಷನ್ನು ನಮಗೇನು ಕಂಡೀಷನ್ ಹಾಕಿದ್ವಿ ಆ ಕಂಡೀಷನ್ ಇವತ್ತುವರೆಗೂ ಫುಲ್ಫಿಲ್ ಮಾಡಲಿಲ್ಲ. ಉದಾಹರಣೆ ಹೇಳಬೇಕು ಅಲ್ಲ, ಒಂದು ನಿಮಿಷ ಅದು ಯಾಕೆ ಹೇಳ್ತೀನಿ ಅಂದರೆ, ನಾನು ಅದು ಉದಾಹರಣೆ ಕೊಟ್ಟೆ. ಟೊಯೋಟೋ ಕಂಪ್ನಿ ಬಿಡದಿಯಲ್ಲಿ ಓಪನ್ ಮಾಡಿದಾರಲ್ಲ 1995-96 18,000 ವರ್ಷ ಟ್ಯಾಕ್ಸ್ ಅವ್ರ ಹತ್ರನೇ ಇರಬೇಕು, 450 ಎಕರೆ ಜಮೀನು ಕೊಡಬೇಕು, ಸರೋಜಿನಿ ಮಹಿಷಿ ಅವರು ಏನು ವರದಿ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಇಂಪ್ಲಿಮೆಂಟ್ ಮಾಡಬೇಕಂತಿತ್ತು. ಮಾನ್ಯ ಅಧ್ಯಕ್ಷ, ಇವತ್ತಿನವರೆಗೂ ಮಾಡಿಲ್ಲ. 18 ವರ್ಷಕ್ಕೆ ನಮಗೆ ರೀಪೇಮೆಂಟ್ ಮಾಡಬೇಕಾಗಿತ್ತು ಅವರು, 18 ವರ್ಷ ಅವ್ರು ದುಡ್ಡು ಇಟ್ಕೊಂಡು. ಇವತ್ತಿನವರೆಗೂ ನಮ್ಮ ಇಲಾಖೆಯವರು ಯಾರೂ ಕೇಳಿಲ್ಲ. ಅವರ ಸುಮಾರು 8,500 ಕೋಟಿ ಅವ್ರ ಹತ್ರ ಇದೆ ದುಡ್ಡು ಇನ್ವೆಸ್ಟ್ಮೆಂಟ್, ನಮಗೆ ಕೊಡಬೇಕಾದಂಥ ಟ್ಯಾಕ್ಸ್. ಅದಕ್ಕೋಸ್ಕರ ನಾನು ಯಾಕೆ ಕೇಳ್ತೀನಿ ಅಂದರೆ, ಇವ್ರು ಭಾಳ ಜೋರಾಗಿ ನಾವು ರತ್ನ ಕಂಬಳಿ ಹಾಕಿ ಕರೆದು ಅವ್ರಿಗೆಲ್ಲ ಇನ್ವೆಸ್ಟ್ ಮಾಡಲಿಕ್ಕೆ ಕೊಡ್ತೀವಿ, ಯಾವುದು ಕೂಡ ಸರ್ಕಾರದ ಆದೇಶವನ್ನು ಪಾಲನೆ ಮಾಡೋದಿಲ್ಲ. ಅದಕ್ಕೋಸ್ಕರ ಇಂಥ ಕಂಪ್ನಿಗಳು ಈ ವೇಗ ಈಗ 2,000 MW ವಿದ್ಯುತ್ ಕೊಡ್ತೀವಿ ಅಂತ ನೀವು ಆಶ್ವಾಸನೆ ಕೊಡ್ತೀವಿ. ಕೇವಲ ಇಷ್ಟು ಕಂಪ್ನಿಗೆ ಮಾನ್ಯ ಅಧ್ಯಕ್ಷ, ಸುಮಾರು 17,787 MLD ನೀರು ಕೊಡ್ತೀವಿ ಅಂತ ಹೇಳಿದಿರ, ನಮಗೆ ಕುಡಿಯೋಕೆ ನೀರೇ ಇಲ್ಲ. ಈಗ ಪ್ರಶ್ನೆ ಅಲ್ಲ, ಒಂದು ಯಾಕೆ ಹೇಳ್ತೀನಿ, 7,000 ಕೋಟಿ ಅದನ್ನು ಕೊಡ್ತೀವಿ ಅಂತ ಹೇಳಿ ಇವತ್ತು ನಾನು ಉದಾಹರಣೆ ಹೇಳ್ಬೇಕಂದ್ರೆ ಜೆಟ್ ಏರ್ ಸರ್ಕಾರಕ್ಕೆ ಬರೋ ದುಡ್ಡು ಬರಲಿಲ್ಲ, ಕೊಟ್ಟಿಲ್ಲ ಅಷ್ಟೇ. ಉದಾಹರಣೆಗೆ ಹೇಳಿದೆ, ಗೊತ್ತಾಯ್ತು. ಈಗ ಉದಾಹರಣೆ ಕೊಟ್ಟೆ, ಈ ರೀತಿ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥವ್ರು ನಮ್ಮ ಕಂಡೀಷನ್ಸ್ ಯಾವ ಫುಲ್ಫಿಲ್ ಮಾಡಲ್ಲ. ಅವ್ರು ರತ್ನ ಕಂಬಳಿ ಹಾಕಿ ಸುಮಾರು 88 ಕೋಟಿ ಖರ್ಚು ಮಾಡ್ತೀರಾ, ಕೇವಲ 94,000 ಕೋಟಿ ಕೂಡ ಅವ್ರು ಇನ್ವೆಸ್ಟ್ ಮಾಡಲಿಲ್ಲ. ಯಾವ ಉದ್ದೇಶಕ್ಕೆ ಇಷ್ಟೊಂದು ದೊಡ್ಡದಾಗಿ ಖರ್ಚು ಮಾಡ್ಬೇಕು ಸಾರ್ವಜನಿಕರ ಹಣ ಅಂತ ನಾನು ಕೇಳ್ತಾ ಇರೋದು. ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರು, ಆ ಬಿಡದಿಯಲ್ಲಿರುವಂಥ ಟೊಯೋಟೋದ್ದು ಅದರ ಇನ್ಸೆಂಟಿವ್ಸು ಅದರ ಹಣದ್ದು ಇದ್ರ ಬಗ್ಗೆ ನನಗೆ ಪ್ರಶ್ನೆ ಕೇಳಿಲ್ಲ. ಹೀಗಾಗಿ ನಾನು ಅದನ್ನು ಈ ಕೇಳಿ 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 ನಾನು ಹೇಳ್ತಾ ಇದ್ದೀನಿ, ಕೇಳಿ. ನಾನು ಕೇಳಿಲ್ಲ ಕೇಳಿದ್ರೆ ಅದು ಮಾಹಿತಿಯನ್ನು ನಾನು ಇಲ್ಲಿ ಒದಗಿಸ್ತಿದೆ. ನಾನು ವಿಷಯವನ್ನು ತಿಳ್ಕೊಳ್ಳಾರ್ದೆ ನಾನು ಏನೋ ಅದನ್ನು ಸ್ಟೇಟ್ಮೆಂಟ್ ಮಾಡೋಕೆ ಹೋಗೋದಲ್ಲ. ಆದರೆ ತಾವೇನು ಹೇಳಿದ್ದೀರಲ್ಲ ಈಗ, ಅದನ್ನು ಟೊಯೋಟೋ ಬಿಡದಿದ್ದಾರೆ, ಇದನ್ನು ಎಲ್ಲ ತರಿಸ್ಕೋತೀನಿ. ಏನೆಲ್ಲ ಅವ್ರದ್ದು ಅಗ್ರಿಮೆಂಟ್ಸ್ ಇದ್ದಾವೆ, ಅವ್ರಿಗೆ ಇನ್ಸೆಂಟಿವ್ಸ್ ಏನೇನಿದೆ, ಅವ್ರ ಹತ್ರ ಹಣ ಉಳಿದಿದೆಯಾ ಇಲ್ಲೋ, ಅದು ಸರಿಯಾದ ಮಾಹಿತಿ ತಮ್ಮ ಹತ್ರ ಇದೆಯಾ ಇಲ್ಲೋ, ಅಥವಾ ಅವ್ರು ತಪ್ಪು ಮಾಹಿತಿ ಕೊಟ್ಟಿದಾರ, ನನಗೆ ಗೊತ್ತಿಲ್ಲ. ನಾನು ಏನು ಮಾಹಿತಿ ನನ್ನ ಹತ್ರ ಇಲ್ಲ. ನಾನು ಉದಾಹರಣೆ ಕೊಟ್ಟಿದ್ದೀನಿ ಅಷ್ಟೇ, ಉದಾಹರಣೆ. ಆ ಉದಾಹರಣೆನೂ ಕೂಡ ಅದರಲ್ಲಿ ಎಷ್ಟು ನಾನು ಅದ್ರ ನಿಮ್ಮ ಉದಾಹರಣೆ ಇದ್ರ ಪ್ರಕಾರ ನಾವು ಅದನ್ನು ವೆರಿಫಿಕೇಶನ್ ಮಾಡ್ತೀವಿ, ಸತ್ಯಾಸತ್ಯತೆಯನ್ನು ತಿಳ್ಕೋತೀವಿ. ಅದ್ರ ಅದ್ರ ಆ ರೀತಿ ಏನಾದರೂ ಆಗಿದ್ರೆ ನಾವು ಸರ್ಕಾರ ನಮ್ಮ ಇಲಾಖೆ ಅದರ ಕ್ರಮ ನಾವು ಕೈಕೊಳ್ತೀವಿ. ಸರ್ ಮಾನ್ಯ ಅಧ್ಯಕ್ಷ, ಮಾನ್ಯ ಸದಸ್ಯರು ಪ್ರಶ್ನೆ ಕೇಳುವಾಗ ಅದನ್ನು ಕೇಳಿದ್ರೆ ಅದರಲ್ಲ ಡಿಟೇಲ್ ಉತ್ತರ ಕೊಡ್ತಿದ್ದೆ ನಾನು. After exams, everybody asks us only one question. How much did you score? What is your percentage? They ask us 100 such questions. I always give only one answer. CBC exams standard books.